ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮಂಜು ಕ್ರಿಯೇಟಿವ್ಸ್ಗೆ ಸ್ವಾಗತ. ಇವತ್ತು ನಾನು ಒಂದು ಬುಟ್ಟ ಹಾಕೋದನ್ನು ತೋರಿಸಿದ್ದೀನಿ. ಬುಟ್ಟ ಅಂದರೆ ಏನು? ನಮ್ಮ ಒಂದು ನೆಕ್ ಪ್ಯಾಟ್ರನ್ ಹಾಕಿದ ಮೇಲೆ, ಅಂದರೆ ಬ್ಯಾಕ್ ನೆಕ್ಕು, ಫ್ರಂಟ್ ನೆಕ್ಕು ಅಥವಾ ಸ್ಲೀವಲ್ಲಿ ಬಾರ್ಡರ್ ಡಿಸೈನ್ ಆದಮೇಲೆ ಉಳಿದಿರೋ ಸ್ಪೇಸಲ್ಲಿ ಯಾವುದೆಲ್ಲ ಖಾಲಿ, ಬ್ಯಾಕ್ ನೆಕ್ ಹಾಕಿದ ಮೇಲೆ ಸ್ವಲ್ಪ ಸ್ಪೇಸ್ ಇರುತ್ತಲ್ಲ ಎಲ್ಲ ಖಾಲಿ, ಆ ಜಾಗಕ್ಕೆ ಫಿಲ್ ಮಾಡೋದು. ಅಲ್ಲಲ್ಲಲ್ಲಿ ನಾವು ಚಿಕ್ಕ ಚಿಕ್ಕದಾಗಿ ಏನಾದರೂ ಡಿಸೈನ್ ಹಾಕೋದನ್ನು ಬುಟ್ಟ ಅಂತ ಕರಿತೀವಿ. ಚಿಕ್ಕದಾಗಿರ್ಬೋದು, ದೊಡ್ಡದಿರ್ಬೋದು, ಅದೆಲ್ಲನೂ ಬುಟ್ಟನೇ. ಈಗ ನಾನು ಇಲ್ಲಿ ಕುಂದನ್ ಸ್ಟೋನ್ ಅಂಟಿಸ್ಬಿಟ್ಟು ಬ್ಲೌಸ್ ಕಲರ್ದೇ ಕಾಟನ್ ಥ್ರೆಡ್ ತೊಗೊಂಡಿದ್ದೀನಿ. ಹಾಗೆ ನೋಡಿ, ಸ್ವಲ್ಪ ಸೀಕ್ವೆನ್ಸನ್ನು ಇಟ್ಕೊಂಡಿದ್ದೀನಿ. ಯಾವ ರೀತಿ ಹಾಕ್ತಾ ಇದ್ದೀನಿ ಅಂತ ನೋಡ್ಕೊಳ್ಳಿ. ಬುಟ್ಟಸ್ ಬಂದು ಸುಮಾರು ಥರ ಹಾಕ್ಬೋದು. ಮ್ಯಾಚಿಂಗ್ ಬ್ಲೌಸ್ ಡಿಸೈನ್ ನಾವು ಏನು ಮಾಡಿರ್ತೀವೋ ಬಾರ್ಡರಲ್ಲಿ, ಅದಕ್ಕೆ ಮ್ಯಾಚು ಕರೆಕ್ಟಾಗಿ ಆಗೋ ಥರನೇ ಹಾಕ್ಕೋಬೇಕು. ಇಲ್ಲಿ ಹೆಚ್ಚಿಗೆ ನಾನು ಬೀಟ್ಸು ಸೀಕ್ವೆನ್ಸನ್ನು ಯೂಸ್ ಮಾಡಿರೋದ್ರಿಂದ ಕಲರ್ ಕಾಂಬಿನೇಷನ್ ನಮ್ಮ ಬ್ಲೌಸ್ಗೆ ಯಾವ ಥರ ಬೇಕೋ ಅದನ್ನು ನೋಡಿಕೊಂಡು ಹಾಕಬೇಕಾಗತ್ತೆ. ನೋಡಿ, ಲಾಂಗ್ ಆ್ಯಂಡ್ ಶಾರ್ಟ್ ಸ್ಟಿಚ್ಚು ಸೆಂಟರಿಂದ ಆಚೆ ಬದಿಗೆ ಹೋಗಿ ಅಲ್ಲಿಂದ ನಾವು ಬೀಟ್ಸು ಸೀಕ್ವೆನ್ಸ್ ಲೋಡ್ ಮಾಡಿ ಹಾಕಬೇಕು. ನೋಡಿ, ಪ್ಲಸ್ ಮಾರ್ಕ್ ಥರ ಹಾಕ್ತಾ ಇದ್ದೇನೆ. ಫಸ್ಟಿಗೆ ಲಾಂಗ್ ಆ್ಯಂಡ್ ಶಾರ್ಟ್ ಕೊಟ್ಟು ಡಿಸ್ಟೆನ್ಸ್ಗೆ ಹೋಗಬೇಕು. ಸೆಂಟರಿಂದ ಲೋಡಿಂಗ್ ಮಾಡ್ಕೋಬೇಕಾಗತ್ತೆ, ಬೀಟ್ಸ್ ಎರಡು, ಸೀಕ್ವೆನ್ಸ್ ಒಂದು. ಆಮೇಲೆ ಅದನ್ನು ಮತ್ತೆ ಸ್ಟಿಚ್ ಹಾಕ್ಕೊಂಡು ಸೆಂಟರ್ ಬಂದು ಅಲ್ಲಿಂದ ಮುಂದೆ ನೆಕ್ಸ್ಟ್ ಒಂದು ಲೈನಿಗೆ ಹೋಗಬೇಕು ಅಂತಂದರೆ ನಾವು ಪುಟ್ಟ ಪುಟ್ಟ ಎರಡು ಸ್ಟಿಚ್ ಕೊಟ್ಟು ಮತ್ತೆ ನಾವು ಡಿಸ್ಟೆನ್ಸ್ ಮಧ್ಯದಿಂದ ಆಚೆ ಬದಿಗೆ ಹೋಗಬೇಕು. ಇದು ಈ ರೀತಿ ಹಾಕಿದರೆ ನಿಮಗೆ ನೀಟ್ ವರ್ಕ್ ಬರುತ್ತೆ. ತುಂಬ ಜನ ಏನು ಮಾಡಿಬಿಡ್ತಾರೆ, ಹಾಗೆ ಸೆಂಟರಿಂದನೇ ಡೈರೆಕ್ಟು ಬೀಟ್ಸು ಸೀಕ್ವೆನ್ಸ್ ಹಾಕ್ಬಿಟ್ಟು ಎಂಡ್ ನಾಟ್ ಕೊಡ್ತಾರೆ. ಎಂಡ್ ನಾಟ್ ಕೊಡೋದು ಅಂತಂದರೆ ಅಲ್ಲಿ ಕಾಣುತ್ತೆ, ಮತ್ತು ನೀಟಾಗಿ ನಿಮಗೆ ಗೊತ್ತಿಲ್ಲ ಎಂಡ್ ನಾಟ್ ಹಾಕೋದು ಅಂದರೆ ಅದು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಈ ಮೆಥಡ್ ಫಾಲೋ ಮಾಡಿದರೆ ಥ್ರೆಡ್ಡು ನಾವು ಹೋಗಿದ್ವಲ್ಲ ಲಾಂಗ್ ಆ್ಯಂಡ್ ಶಾರ್ಟ್ ಸ್ಟಿಚ್ ಕೊಟ್ಕೊಂಡು ಅದು ಹೈಡ್ ಆಗಿಬಿಡುತ್ತೆ, ಬೀಟ್ಸು ಮತ್ತು ಸೀಕ್ವೆನ್ಸ್ ಕೂತ್ಕೊಳ್ಳುತ್ತಲ್ವ, ಹಾಗಾಗಿ ಅದು ಗೊತ್ತೇ ಆಗೋದಿಲ್ಲ. ಈಗ ನಾನಿಲ್ಲಿ ಎಂಡ್ ನಾಟ್ ಕೊಟ್ಟು ಅದನ್ನು ಸೆಕ್ಯೂರ್ ಮಾಡ್ತೀನಿ. ಇಲ್ಲಿ ಇನ್ನೂ ಏನೇನು ಮಾಡ್ಬೋದು ಅಂತಂದರೆ, ನೀವು ಫ್ರೆಂಚ್ ನಾಟು ಮತ್ತು ಲವಂಗ ಸ್ಟಿಚ್ಚು ಈ ಥರ ಎಲ್ಲ ಹಾಕ್ಕೋಬೋದು ಬೀಟ್ಸ್ ಬದಲಾಗಿ. ಆದರೆ ನಾನಿಲ್ಲಿ ಬೀಟ್ಸನ್ನು ಯೂಸ್ ಮಾಡಿದ್ದೀನಿ. ಹಾಗೆ ಇನ್ನು ಕೆಲವೊಂದು ಸ್ವಲ್ಪ ಹೈಲೈಟ್ ಮಾಡೋದಿದೆ. ನಾವು ಇಷ್ಟಕ್ಕೆ ಬಿಡದೆ ಆ ಒಂದು ಕುಂದನ್ ಏನಿದೆಯೋ ಅದಕ್ಕೆ ಜರ್ದೋಸಿ ಯೂಸ್ ಮಾಡ್ಕೋಬೋದು, ಥ್ರೆಡ್ಡಲ್ಲೇ ಔಟ್ಲೈನ್ ಕೊಡ್ಬೋದು, ಪೆಟಲ್ ಫಾರ್ಮೇಷನ್ ಮಾಡ್ಕೋಬೋದು. ಆದರೆ ಇಲ್ಲಿ ನಾನು ಸ್ವಲ್ಪ ಡಿಫ್ರೆಂಟಾಗಿ ಇಲ್ಲಿ ಹಾಕ್ತಾ ಇರುವಂಥದ್ದು, ಮೊದಲಿಗೆ ಜರಿ ಥ್ರೆಡ್ಡನ್ನು ತೊಗೊಂಡಿದ್ದೀನಿ. ಜರಿ ಥ್ರೆಡ್ಡು ಸ್ಟಾರ್ಟಿಂಗ್ ಸ್ಟಿಚ್ ಹಾಕ್ಕೊಂಡಿದ್ದಾಯಿತು. ಈಗ ನೋಡಿ, ನಾನು ಹಾಕುವಂಥದ್ದು ಆ ಗ್ಯಾಪಲ್ಲಿ ಪೆಟಲ್ ಶೇಪಲ್ಲಿ ಈ ರೀತಿ ಹಾಕ್ತಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ರೀತಿ. ನಾವು ಆ ಪೆಟಲನ್ನು ಫಿಲ್ ಮಾಡ್ಬೋದು ಅಥವಾ ಹಾಗೇನೂ ಬಿಡ್ಬೋದು, ಕುಂದನ್ ಇದ್ದರೆ ಕುಂದನ್ ಅಂಟಿಸ್ಕೋಬೋದು. ನೋಡಿ, ಐಡಿಯಾಸ್ ಬರ್ತಾ ಹೋಗುತ್ತೆ. ಶಾರ್ಪಾಗಿ ಕೊಟ್ಟು ನಾವು ಟರ್ನ್ ಮಾಡಿಕೊಂಡ್ರೇ ಈ ಪೆಟಲ್ ಲುಕ್ಕು ಬರೋದು. ಈ ರೀತಿಯಾಗಿ ಎಲ್ಲ ಮಧ್ಯೆ ಮಧ್ಯೆ ಒಂದೊಂದು ಪೆಟಲನ್ನು ಫಾರ್ಮ್ ಮಾಡ್ಕೋಬೇಕು. ಈ ಥರ ಸಿಂಪಲ್ ಮೋಟಿವ್ಸನ್ನು ನೀವು ಫುಲ್ ಎಂಟೈರ್ ಬ್ಲೌಸಲ್ಲಿ ಬುಟ್ಟಾಸನ್ನು, ಇದನ್ನು ನಾವು ಬುಟ್ಟ ಅಂತ ಕರಿತೀವಲ್ಲ, ಅಲ್ಲಲ್ಲಿ ನೀವು ಡಾಟ್ಗಳನ್ನು ಇಟ್ಕೊಂಡು ಕರೆಕ್ಟಾಗಿ ಪ್ಲೇಸ್ ಮಾಡಿಕೊಂಡು ಯಾವುದೇ ಬಾರ್ಡರ್ ಡಿಸೈನ್ ಇಲ್ಲದೆ ಈ ಬೇರೆ ಈ ಥರ ಬುಟ್ಟಾಸನ್ನೇ ಹಾಕಿದರೂ ಸಾಕಾಗುತ್ತೆ, ನಿಮ್ಮ ಬ್ಲೌಸು ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಕಾಣೋದಕ್ಕೆ. ಈಗ ಆಲ್ಮೋಸ್ಟ್ ಇದು ಈ ರೀತಿಯೇ ಹಾಕಿ ಇದನ್ನು ಕಂಪ್ಲೀಟ್ ಮಾಡ್ಕೋತೇನೆ. ಈ ರೀತಿ ಹಾಕಿ ಎಂಡ್ ನಾಟ್ ಕೊಟ್ಟರೆ ಇದೊಂದು ಸ್ಮಾಲ್ ಪುಟ್ಟ ಬುಟ್ಟ ಕಂಪ್ಲೀಟ್ ಆದಂತೆ. ಗ್ಯಾಪಲ್ಲಿ ನೀವು ಬೇಕಾದರೆ ಬೀಟ್ಸು ಕೊಡ್ಬೋದು, ಕಟ್ ಬೀಟ್ಸ್ ಹಾಕ್ಬೋದು, ಲವಂಗ ಸ್ಟಿಚ್ಚು ಏನಾದರೂ ಕೊಡ್ಬೋದು. ನಾನು ಹೀಗೆ ಬಿಡ್ತಿದ್ದೀನಿ. ಹೋಪ್ ನಿಮ್ಗೆ ಇಷ್ಟ ಆಗಿರ್ಬೋದು ಈ ಪುಟ್ಟ ಬುಟ್ಟ ಡಿಸೈನು. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್ ಫ್ರೆಂಡ್ಸ್.